ಏನಾಯ್ತು ಮಾರ ಇದು. Hello everyone, we are Amit and Suman. Welcome back to Dusty Jackets and good morning from Leh Ladakh. ಸೊ ನಾವು ನಿನ್ನೆ ಹ್ಯಾನ್ಲೇದಿಂದ ಲೇಕ್ ಬಂದ್ವಿ. ಸಿಕ್ಕಾಪಟ್ಟೆ ಟೈರ್ಡ್ ಆಗಿತ್ತು. ಹ್ಯಾನ್ಲೇದಿಂದ ಬರಬೇಕಾದ್ರೆ ರೋಡೆಲ್ಲ ಚಲೋ ಇತ್ತು, ಮಸ್ತ್ ಬಂದಿವಿ. ಬಟ್ ಇಷ್ಟ ಏನು ಸ್ವಲ್ಪ ಆಫ್ ರೋಡಿಂಗ್ ಇತ್ತು. ಒಂದು 5 to 6 ಕಿಲೋಮೀಟರ್ಸ್ ಅಲ್ಲ, 5 to 6 ಕಿಲೋಮೀಟರ್ಸ್ ಆಫ್ ರೋಡಿಂಗ್ ಇತ್ತು. ಬಟ್ ಏನಾದರೂ ಲಾಗುದು ಏನು ಮಾಡಲಿಲ್ಲ. ಬ್ಯಾಟ್ರೀಸು ಗೋಪ್ರೋ ಬ್ಯಾಟ್ರೀಸ್ ಎಲ್ಲ ಡೌನ್ ಆಗಿದ್ದು. ಅಲ್ಲಿ ಹ್ಯಾನ್ಲೇದಾಗ ಕರೆಂಟು ಇದ್ದಿದ್ದಿಲ್ಲ, ಟೈಮ್ ಟು ಟೈಮ್ ನೆಟ್ವರ್ಕ್ ಇದ್ದಿದ್ದಿಲ್ಲ. ಸೊ ಹಂಗಾಗಿ ಏನೂ ಮಾಡಿಲ್ಲ. ಸೊ ಇವತ್ತು ಲದಾಖ್ದಾಗ ಅದೀವಿ. ನಿನ್ನೆ ಬಂದು ಫ್ರೆಶ್ ಅದು ಆಗಿ ಲೇ ಮಾರ್ಕೆಟೆಲ್ಲ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡಿ ಬಂದ್ವಿ. ಸೊ ಇವತ್ತು ಶ್ರೀನಗರ್ ಬಿಡಾತೀವಿ. ಒಂದೇ ಕಾರ್ಗಿಲ್ ಹೋಗಿ ವಾರ್ ಮೆಮೋರಿಯಲ್ ಹೋಗ್ಬೇಕಂತ ಐತಿ. ಅದನ್ನ ಮುಗಿಸ್ಕೊಂಡು ವಾಘಾ ಬಾರ್ಡರ್ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ, ಟೈಮ್ ಇಲ್ಲ ಅಷ್ಟ. ಸೊ 9 hours ಜರ್ನಿ ತೋರ್ಸಾಕತ್ತೈತಿ. ಸೊ ಅದಕ್ಕೆ ಜಲ್ದಿ ಬಿಡಾತೀವಿ. ಈಗ ಬೈಕೆಲ್ಲ ರೆಡಿ ಆಗ್ಯಾವ, ಅಲ್ಲಿ ನೋಡ್ಬೋದು ನೀವು. ಸೆಟಪ್ ಆಗೈತಿ, ಚಾಯ್ ಐತಿ. ಈಗ ಚಹಾ ಕುಡ್ಕೊಂಡು ಬಿಡೋಣಂತ ಬೈಕ್ ಮೇಲೆ ಸಿಗ. ಓಕೆ, ಆಲ್ ಸೆಟ್ ಬಿಡಾಕತ್ತೀವಿ. ಈಗ ಎಲ್ಲ ಲಗೇಜ್ ಎಲ್ಲ ಲೋಡ್ ಆಗೈತಿ, ಸೆಟ್ ಆಗೈತಿ. ಸುಮ್ಮನೆ ಕುಂತ ಹಿಂದ ಲೆಟ್ಸ್ ಗೋ. ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್. ಓಕೆ, ಬಾಯ್ ಬಾಯ್ ಲೇ ಲದಾಖ್. ಮತ್ತೆ ಬರ್ತೀವಿ ನೆಕ್ಸ್ಟ್ ಟೈಮ್. ಮೇ ಬಿ ನಾಟ್ 2-wheeler, ನೆಕ್ಸ್ಟ್ ಟೈಮ್ 4x4ನಾಗ ಬರ್ತೀವಿ. ಫುಲ್ ಮಸ್ತ್ ಮಜಾ ಮಾಡ್ತೀವಿ ಹೋಪ್ಫುಲಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಅಡ್ವೆಂಚರ್ ಮಾಡೋಣಂತ. 4x4 ಅದಾಕೆ ಸುಮ್ಮನೆ ಕೊಡಿಸ್ತಾಳಂತ. ನನ್ನಷ್ಟು ಲಕ್ಕಿ ಯಾರದಾರ ಮೇಲೆ. ಓಕೆ, ಮಾರ್ನಿಂಗ್ ಮಸ್ತ್ ಬ್ಯೂಟಿಫುಲ್ ಐತಿ. ಕ್ಲೈಮೇಟ್ ಚಿಲ್ಡ್ ಐತಿ. ಚಿಲ್ಡ್ ಅಂದ್ರೆ ಹಂಗೆ ಹಾರ್ಶ್ ಚಿಲ್ಡ್ ಏನಿಲ್ಲ. ಲೇ ಒಳಗೆ ಟೆಂಪ್ರೇಚರ್ ಅಷ್ಟೇನು ಕಮ್ಮಿ ಇಲ್ಲ. ಲೇ ಒಳಗೆ ಮ್ಯಾನೇಜಬಲ್ ಚಳಿ ಐತಿ. ರೈಡ್ ಮಾಡೋಕೆ ಎಕ್ಸೈಟ್ಮೆಂಟ್ ಅಂತೂ ಐತಿ. ಎಸ್, ಪಟ್ ಇವತ್ತು ಶ್ರೀನಗರ್ ಮುಟ್ಟಿದ್ವಿ ಅಂದ್ರೆ ಆಲ್ಮೋಸ್ಟ್ ಇನ್ನೇನು 120% ಜರ್ನಿ ಉಳಿತೈತೆ ಅಷ್ಟೇ. ಅದ್ರ ನೆಕ್ಸ್ಟ್ ಅಮೃತ್ಸರ್ ನೆಕ್ಸ್ಟ್ ಚಂಡೀಗಢ ಮುಗೀತು. ಪ್ರಾಬ್ಲಮ್ ಏನಂದ್ರೆ ಟೈಮ್ ಇಲ್ಲ ನಮ್ಮ ಕಡೆ. ಸೊ ನಾವು ಎವ್ರಿ ಡೇ ರೈಡ್ ಮಾಡಕತ್ತೀವಿ, ಲಿಟ್ರಲಿ ಎವ್ರಿ ಡೇ. ಎವ್ರಿ ಮಾರ್ನಿಂಗ್ ಎದ್ದ ಮೇಲೆ ರೈಡ್ ಶುರು. ಸೊ ಹಂಗಾದ್ಮೇಲೆ ಹೆಂಗಾಕೈತಿ, ಬಾಡಿ ಫುಲ್ ಸ್ಟ್ರೇನ್ ಆಗಿ ಟಯರ್ಡ್ ಆದ್ಮೇಲೆ ರೈಡ್ ಮಾಡೋಕೆ ಆಗೋದಿಲ್ಲ. ಬಾಡಿ ಸ್ವಲ್ಪ ಸಪೋರ್ಟ್ ಮಾಡೋಂಗಿಲ್ಲ. ಸೊ ಜಾಸ್ತಿ ಟೈಮ್ ಇದ್ರೆ ಏನಾಗೈತಿ, ಅಟ್ಲೀಸ್ಟ್ 2 days ನಾವು ಸ್ಟೇ ಮಾಡಿ ರೆಸ್ಟ್ ಮಾಡಿ ಆ ಕರೆಂಟ್ ಪ್ಲೇಸ್ದಾಗ ಎಕ್ಸ್ಪ್ಲೋರ್ ಮಾಡಿ ಆಮೇಲೆ ನೆಕ್ಸ್ಟ್ ಬೇರೆ ಡೆಸ್ಟಿನೇಷನ್ ಹೋಗೋದು, ಅದು ಮಜಾ ಬೇರೆ. ಈಗ ನಾವು ವರ್ಕಿಂಗ್ ಇರೋದ್ರಿಂದ ನಮಗೆ ಲಿಮಿಟೆಡ್ ಲೀವ್ಸ್ ಇದಾವೆ. ನಾವು ಮೊದಲೇ ಹೇಳಿ ನಿಮಗೆ ಗೊತ್ತೈತಿ. ಸೊ ಹಾಗಾಗಿ ಅಷ್ಟು ಟೈಮ್ ಇಲ್ಲ ನಮ್ಮ ಕಡೆ. ನಾವು ವರ್ಕ್ ಫ್ರಮ್ ಹೋಮ್ ತೊಗೊಂಬರೋಂಗೂ ಇಲ್ಲ, ಯಾಕಂದ್ರೆ ವಾರದಾಗ 3 ಸಲ ಆಫೀಸ್ ಹೋಗ್ಬೇಕು ನಾವು. ಸೊ ಕಂಪ್ಲೀಟ್ಲಿ 1 ತಿಂಗಳ ವರ್ಕ್ ಫ್ರಮ್ ಹೋಮ್ ಮಾಡೋಂಗೂ ಇಲ್ಲ. ಓಕೆ, ಇಲ್ಲಿಂದ ಈಗ ಶ್ರೀನಗರ್ ಅರೌಂಡ್ 418 kilometers ತೋರ್ಸಾಕತೈತಿ. 9 ತಾಸು 43 minutes ಇಲ್ಲಿಂದ. ಬೆಂಗಳೂರಿಂದ ಧಾರವಾಡ ಹೋದಷ್ಟು. ಹಾಂ, ಬಟ್ ಬೆಂಗಳೂರಿಂದ ಧಾರವಾಡ 5-6 ತಾಸು ತೋರಿಸ್ತೈತಿ. ಬಟ್ ಇಲ್ಲಿ 9 ತಾಸು 43 minutes ಭಾಳ ಆಯ್ತು. ಸೊ ಸ್ಲೋ ಮೂವಿಂಗ್ ಇರಬೇಕು, ಟ್ರಾಫಿಕ್ ಇರಬೇಕು, ಅಥವಾ ರೋಡ್ ಕಂಡೀಷನ್ ಸ್ವಲ್ಪ ಸರಿ ಇರಲಿಕ್ಕಿಲ್ಲ, ಅಥವಾ ಹಿಲ್ಲಿ ಏರಿಯಾ ಇರಬೇಕು, ಗೊತ್ತಿಲ್ಲ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡತ್ತೀವಿ, ಅದಕ್ಕೆ ಟೈಮ್ ಜಾಸ್ತಿ ತೋರ್ಸಾಕತ್ತೈತಿ. ದಟ್ಸ್ ಓಕೆ. ಆ್ಯಕ್ಚುಲಿ ಆನ್ ದಿ ವೇ ನಮಗೆ ಅದು ಮ್ಯಾಗ್ನೆಟಿಕ್ ಹಿಲ್ ಅಂತೇಳಿ ಸಿಗ್ಬೋದು. ಅಲ್ಲೇನು ಹಂಗೆ ಅದು ಆನ್ ದಿ ವೇನೇ ಇದ್ರೆ ಅಲ್ಲೊಂದು ಸ್ಟಾಪ್ ತೊಗೊಂಡು ಒಂದಿಷ್ಟು ಫೋಟೋಸ್ ಕ್ಲಿಕ್ ಮಾಡಿ ಅಲ್ಲಿಂದ ಹೊರಡ್ತೀವಿ ಬೇಗ. ಏನದು ಮ್ಯಾಗ್ನೆಟಿಕ್ ಹಿಲ್ ಅಂದ್ರೆ? ಅಲ್ಲೇ ರೋಡ್ ಒಂಚೂರು ಹಿಂಗೆ ಅಪ್ ಹಿಲ್ ಐತಿ, ಅಂದ್ರೆ ನೋಡಕ್ಕೆ ಹಂಗೆ ಅನಿಸ್ತೈತಿ. ಬಟ್ ನೀವು ಬೈಕ್ ಬಿಟ್ಟು ಅಂತಂದ್ರೆ ಡೌನ್ ಹೋಗ್ತೈತಂತದು. ಹಿಂಗೆ ಈಗ ಹಿಂಗೆ ನೋಡಕ್ಕೆ ನಿಂಗೆ ಅಪ್ ಐತಿ, ಬಟ್ ಅದ್ರ ಮುಂದೆ ಹೋಗ್ತೈತೆ ಗಾಡಿ. ಆಕ್ಸಿಲೇಟರ್ ಕೊಡಲಿಲ್ಲ ಅಂದ್ರೂ ಹಾಂ ಪಕ್ಕ ಅಂದ್ರೆ ಹಂಗೆ ರೋಡ್ ಮ್ಯಾಗ್ನೆಟಿಕ್ ಹಿಲ್ ಅಂದ್ರೆ ಇಟ್ಸ್ ಬೇಸಿಕಲಿ ನಿಂಗೆ ಅದು ಪುಲ್ ಮಾಡತೈತಿ ಅಂತ. ಹಿಂಗೆ ಫ್ಯಾಕ್ಟು ಅಥವಾ ಇಲ್ಯೂಷನ್? ಅದು ಇಲ್ಯೂಷನ್ ಅನಿಸ್ತೈತಿ. ಇಟ್ ಈಸ್ ಅ ಆಪ್ಟಿಕಲ್ ಇಲ್ಯೂಷನ್. ನೋಡಕ್ಕೆ ಹಂಗೆ ಅಂದ್ರೆ ಫೀಲ್ ಹಂಗೆ ಆಕೈತಿ. ಬಟ್ ಆಕ್ಸಿಲೇಟರ್ ಕೊಡಬೇಕು, ಆಮೇಲೆ ಆಕ್ಸಿಲೇಟರ್ ಕೊಡಂಗಿಲ್ಲ, ಹೋಗ್ತೈತಿ. ಬಟ್ ಅದೇನು ಅಪ್ ಐತೆ ಅಂತ ಅನಿಸ್ತೈತಿಲ್ಲ, ಅದು ಅಪ್ ಇಲ್ಲ, ಅದು ಡೌನೇ ಐತಿ. ಹಂಗೆ ಹೇಳತ್ತೀನಿ ನಾ. ಸಿ ಇಟ್ ಲುಕ್ಸ್ ಲೈಕ್ ಅನ್ ಅಪ್ ಹಿಲ್, ಬಟ್ ಇಟ್ ಈಸ್ ನಾಟ್ ಅನ್ ಅಪ್ ಹಿಲ್ ಆ್ಯಕ್ಚುಲಿ. ಹಂಗೆ ನೋಡಿಲ್ಲ ಹೆಂಗೆ ಹೊಂಟ್ರಿ ಇವ್ರು. ಬುಲೆಟ್ ಮ್ಯಾನ್ ಮನಿ ಬಿಟ್ಟಾರ. ಫುಲ್ ಲದಾಖ್ ಸೆಟಪ್ ಐತಿ ಹಿಂದೆ. ಓಲ್ಡ್ ಲದಾಖ್ ಸೆಟಪ್ ಮಾಡ್ತಿದ್ರಲ್ಲ ಅದೈತಿ. ಯೂನಿವರ್ಸಿಟಿ ಆಫ್ ಲದಾಖ್ ಅಂತ ನೋಡೋದು. ಹಾಂ, ಯೂನಿವರ್ಸಿಟಿ ಆಫ್ ಲದಾಖ್.
ಊರ ಹೆಸರು ನಿಮ್ಮು ಅಂತ ಅಲ್ಲಿ ಬರ್ದಾರ ನೋಡಿ. ನಿಮ್ಮು 14 ಕಿಲೋಮೀಟ್ರ್. ನಿಮ್ಮು ಮ್ಯಾಗ್ನೆಟಿಕ್ ಹಿಲ್ 1 ಕಿಲೋಮೀಟ್ರ್ 550 ಮೀಟರ್ ಇದೇನು. ಮತ್ತು ಮುಂದಿಂದ ಮ್ಯಾಗ್ನೆಟಿಕ್ ಹಿಲ್ ಫುಲ್ ದೊಡ್ಡ ಹಿಲ್ ಕಾಣತೈತಿ. ಹಿಂಗೆ ರೋಡ್ ಐತಿ ಇಲ್ಲಿ. 270 ಮೀಟರ್ ಅಹೆಡ್, 250 ಮೀಟರ್ ಅಹೆಡ್ ಮ್ಯಾಗ್ನೆಟಿಕ್ ಹಿಲ್ ಅಂತ ಹಾಕ್ಯಾರ. ಆಲ್ಟಿಟ್ಯೂಡ್ 11,000. ಈಗ ಇದು ನೋಡಿ ನೋಡಕ್ಕೆ ಅಪ್ಪ ಅನ್ಸಾತೈತಿಲ್ಲ ನಿನಗೆ. ಮುಂದೆ ಹೋಗ್ಬೇಡ್ರಿ, ನೀ ಹೆಂಗೆ ಫೀಲ್ ಮಾಡ್ಕೊಳ್ಳೋರ ಏನು. ನಂಗೆ ಏನು ಅನ್ಸೋದಿಲ್ಲ, ನಾರ್ಮಲ್ ಐತಿ. ಫ್ಲಾಟ್ ಸರ್ಫೇಸ್ನಾಗ ಇದೀನಿ ಈಗ. ನಾನು ಆಕ್ಸಿಲೇಟರ್ ಮಾಡತ್ತಿಲ್ಲ. ಹಾಂ, ಮತ್ತೆ ಹಿಂಗೆ ಹೊಂಟಿರುತ್ತೆ ಅಂತ ಅನಿಸ್ತೈತದ ಅಷ್ಟೇ. ಇದೇನೋ ಬರ್ದಾರ ನೋಡೋಂತಡಿ. ವೆಲ್ಕಮ್ ಟು ಮ್ಯಾಗ್ನೆಟಿಕ್ ಹಿಲ್, ದ ಫಿನಾಮಿನನ್ ದಟ್ ಡಿಫೈಸ್ ಗ್ರಾವಿಟಿ. ಪಾರ್ಕ್ ಯುವರ್ ವೆಹಿಕಲ್ ಇನ್ ದ ಬಾಕ್ಸ್ ಮಾರ್ಕ್ ವಿತ್ ಪೇಂಟ್ ಆನ್ ದ ರೋಡ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ದ ವಂಡರ್. ವೇರ್ ಇಸ್ ದ ಬಾಕ್ಸ್? ಎಲ್ಲಿದ್ ಬಾಕ್ಸ್? ಓಕೆ, ಹಾಂ, ಇಲ್ಲಿಂದ ಶುರು. ಓಕೆ, ಮುಂದೆ ಇಲ್ಲ. ನನಗೆ ಫ್ಲ್ಯಾಟ್ ಸರ್ಫೇಸ್ ಅನ್ಸತೈತಿ ಇದು. ನಿಮಗೆ ಹೆಂಗೆ ಅನ್ಸತೈತಿ ಹೇಳ್ರಿ ಕ್ಯಾಮ್ರಾದಾಗ? ನನಗಂತೂ ಫ್ಲ್ಯಾಟ್ ಅನ್ಸತೈತಿ. ಸುಮ್ಮನೆ ನಿನಗೆ ಹೆಂಗೆ ಅನ್ಸತೈತಿ? ಹಾಂ, ಸ್ವಲ್ಪ ಹಿಂಗೆ ಉಬ್ಬೈತೆ ಅಷ್ಟೇ ಅದು. ಬಟ್ ಹಿಂಗೆ ನಂಗೆ ಎತ್ತರ ಹಿಂಗೆ ಪೂರ ಮ್ಯಾಲೆ ಕ್ಲೈಂಬ್ ಮಾಡತ್ತೀನಿ ಅನ್ಸತ್ತಿಲ್ಲ. ಜಸ್ಟ್ ಒಂದು ಸ್ವಲ್ಪ ಉಬ್ಬೈತಿ, ಹಿಂಗೆ ಕರ್ವ್ ಐತೆ ಅಷ್ಟೇ ಮ್ಯಾಲೆ. ಇಲ್ಲಿ ಟೆಸ್ಟ್ ಲೇನ್ ಅಂತ ಬರ್ದಾರ ಇಲ್ಲಿ. ಓಕೆ, it is downhill only, so it should go. ಇಡ್ಲಿ ಬೇಕಂತ ಸುಮ್ಮನೆ ಲದಾಖ್ದಾಗ. ಅದು ಆನ್ ದ ವೇ ಟು ಶ್ರೀನಗರ್. ಎಲ್ಲರ ಸಿಕ್ಕರೆ ಪುಣ್ಯ. ಭಾಳ ದಿವಸ ಇಡ್ಲಿ ದೋಸೆ ರೊಟ್ಟಿ ತಿಂದು. ಹಿಂಗೆ ಮಾರ್ನಿಂಗ್ ರೈಡ್ ಒಳಗೆ ಯೂಶ್ವಲಿ ನಾವು ಹೋಗಿರ್ತಿದ್ವಲ್ಲ, ಮಸ್ತ್ ಬಿಸಿ ಬಿಸಿ ಇಡ್ಲಿ ತಿಂದು ಹೆಂಗೆ ಮಜಾ ಬರ್ತೈತಿ, ಹಂಗೆ ಬೇಕು ಅನ್ಸಾತೈತಿ. ಇಡ್ಲಿ ಎಲ್ಲರೂ ಸಿಕ್ಕರಪ್ಪ. ಇಡ್ಲಿ ಚಟ್ನಿ ಎಲ್ಲಿ ಸಿಗಪ್ಪ ನಿಂಗೀಗ? ಸಿಕ್ಕರೆ ಭಾಳ ಖುಷಿನ. ಪರಾಠ ತಿಂದು ಸಾಕಾತ್. ಪರಾಠ ಮ್ಯಾಗಿ ಅಪ್ಪ. ಮ್ಯಾಗಿ ಭಾಳ ತಿಂದಿಲ್ಲ ಬಿಡ್ ನಾವು. ಓಕೆ, ಇನ್ನು ಕಾರ್ಗಿಲ್ 135 ಕಿಲೋಮೀಟ್ರ್ ಐತಿ ಇಲ್ಲಿಂದ. ಲೈಟಾಗಿ ಹಸಿವಾಗಿ ಶುರುವಾಗಿತ್ತು. ಟೈಮ್ 9:47. ಫುಲ್ ಕ್ಲೌಡಿ ಕ್ಲೈಮೇಟ್ ಐತಿ. ಏನು ಆರ್ಮಿ ಕ್ಯಾಂಟೀನ್ ಏನು? ಚೋಲಾ ಸಮೋಸ ಕಾಫಿ ಬ್ರೇಕ್. ಓಕೆ, ಇಲ್ಲಿ ಬೈಕರ್ ಶಾಪ್ ಅಂತಲೂ ಬರ್ದಾರ. ಕಾಲ್ಸೆ ಶಾಪಿಂಗ್ ಕಾಂಪ್ಲೆಕ್ಸ್ ಅಂತಿದೆ. ಸೊ ಒಳಗೆ ಹೋಗಿ ನೋಡೋಣ ಏನು ಸಿಗ್ತದೆ ಗೊತ್ತಿಲ್ಲ. ಹೊರಗೆ ಬೋರ್ಡ್ ನೋಡಿದ್ರೆ ಸಮೋಸ ಮೊಮೋಸ್ ಎಲ್ಲ ಐತಿ. ಹಾಂ, ಮಸ್ತ್ ಛೋಲೆ ಸಮೋಸೆ. ಫುಲ್ ಗರಂ ಐತಿ, ಥಂಡಿ ಐತಿ, ಮಸ್ತ್ ಐತಿ. ಸುಮ್ಮನೆ अच्छा है, मैं भी खाता हूँ. बिसी ऐत मस्त. ಸೂಪರ್. ಬಿಸಿ ಮೋಮೋಸ್. ಥಂಡ್ಯಾಗ ಹಿಂಗೆ ಬಿಸಿ ತಿನ್ನೋದು ಮಜಾ ಭಾಳ. ಹಿಡಿಯೋಕ್ಕಾಗಲ್ಲ ಅಷ್ಟು ಬಿಸಿ ಐತಿ. ಚಲೋ ಐತೆ. ಓಕೆ, ಬಿಡಾಕತ್ತೀವಿ. ನಾಷ್ಟ ಆಯ್ತು. ನಮ್ಮ ಬೆಳಗಾವಿ ಚಿಕ್ಕೋಡಿಯವರು ಸಿಕ್ಕಿದ್ರು, ಒಬ್ರು ಸೋಲ್ಜರ್. ಅವ್ರ ಜೊತೆ ಮಾತಾಡಿದ್ದೀವಿ. ಅವ್ರಿಗೆ ಖುಷಿ ಆಯ್ತು ಅಂತ ನಮ್ಮನ್ನು ನೋಡಿ, ಗಾಡಿ ನೋಡಿ ಅವರ ಮಾತಾಡ್ಸಿದ್ರು. ಬಂದು ಬೆಳಗಾವ್ದವ್ರಿ ಅಂತ ಹೇಳಿದ್ಮೇಲೆ ಮಾತಾಡಿದ್ವಿ, ಖುಷಿ ಆಯಿತು. ಚಿಕ್ಕೋಡಿಯವ್ರು ಅಂತವ್ರ. ಸೊ ಬೆಂಗಳೂರಿಗೆ ಹೋಗಿದ್ರಂತ ಅವ್ರೇನು ಟ್ರೈನಿಂಗಿಗೆ. ಸೊ ಈಗ ವಾಪಸ್ ಬಂದಾರ ಚುಟ್ಟಿ ಮುಗಿಸ್ಕೊಂಡು. ಓಕೆ, ನಾವು ಶ್ರೀನಗರ್ ಕಾರ್ಗಿಲ್ ಮುಟ್ಟಬೇಕು. ಅಷ್ಟು ಜಲ್ದಿ ಅವ್ರೇನಂದ್ರೆ ಸಂಜೆ 6 ಗಂಟೆ ಒಳಗೆ ಅಟ್ಲೀಸ್ಟ್ ಶ್ರೀನಗರ್ ಮುಟ್ಟಕ್ಕೆ ಟ್ರೈ ಮಾಡಿರಿ. ಇಲ್ಲಾಂದ್ರೆ ಕ್ಲೈಮೇಟ್ ಚೇಂಜು ಸ್ವಲ್ಪ ಪ್ರಾಬ್ಲಮ್ ಆಕ್ಕವ, ನಿಮಗೆ ಲೇಟ್ ಅದು ಆಕೈತೆ ಅಂತ ಹೇಳಿ ಅಂದರು. ಸೊ ಎಷ್ಟು ಜಲ್ದಿ ಹೋಗ್ಬೇಕೀಗ. ಓಕೆ, ಲೇಯಿಂದ ಶ್ರೀನಗರ್ ಹೋಗ್ಬೇಕಾದ್ರೆ
ಇಲ್ಲೊಂದು ಚೆಕ್ ಪೋಸ್ಟ್ ಐತಿ, ಇಲ್ಲಿ ಎಂಟ್ರಿ ಮಾಡಿಸ್ಬೇಕಾಕೈತಿ. ಸುಮ್ಮನೆ ಹೋಗ್ಯಾಳಲ್ಲಿ ಎಂಟ್ರಿ ಎಂಟ್ರಿ ಮಾಡಿಸ್ಕೊಂಡು ಬಂದ್ಲು. ಸೊ ಬೈಕ್ ನಂಬರ್ ಹೇಳಿ ಎಂಟ್ರಿ ಮಾಡಿಸ್ಕೊಂಡು ಹೋಗ್ಬೇಕಿಲ್ಲ ಇಲ್ಲಿಂದ. ಸೊ ಈ ಚೆಕ್ ಪೋಸ್ಟ್ ಐತಿ ಇಲ್ಲಿ, ಲದಾಖ್ ಪೊಲೀಸ್ ಡಿಸ್ಟ್ರಿಕ್ಟ್ ಪೊಲೀಸ್ ಲೇ ಅಂತ. ಮೌಂಟೇನ್ಸ್ ನಡು ಐತಿ ರೋಡ್. ಇದು ಎಷ್ಟು ಸಮೀಪ ಅದಾವ, ಬಾಜು ಮೌಂಟೇನ್ಸ್, ಲೆಫ್ಟ್ ಆ್ಯಂಡ್ ರೈಟ್ ಎರಡು ಮೌಂಟೇನ್ಸ್ ಹಿಂಗೆ ಬಾಜುನೇ ಅದಾವ. ಎರಡು ಕಡೆ ಮೌಂಟೇನ್ಸಿಂದ ಫುಲ್ ಕವರ್ ಆಗಿವಿ, ಗಾಳಿ ಅಂತ ಹತ್ತತ್ತಿಲ್ಲ, ಮಸ್ತ್ ಬೆಚ್ಚಗೆ ಅನ್ಸಾದೈತಿ. ವೆದರ್ ವೈಸು ಆಮೇಲೆ ಅಕ್ಲಮಟೈಸೇಷನ್ ವೈಸ್ ನೋಡಿದ್ರೆ ಶ್ರೀನಗರದಿಂದ ಬಂದು ಮನಾಲಿ ಕಡೆ ಹೋಗೋದು ಬೆಸ್ಟ್ ಅಂತಾರೆ. ಬಟ್ ನಮಗೆ ಕೇಳಿದ್ರೆ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವೇನು ಹೋದ್ವಲ್ಲ, ಹೋಗೋ ಮುಂದೆ ಜಿಸ್ಪಾ, ಸರ್ಚು, ಪಾಂಗ್, ಆಮೇಲೆ ಮುಂದೆ ಲೇಕ್ ಹೋದ್ವಲ್ಲ, ನಮ್ಗದು ಹೋಗುವಾಗ ನಮ್ಗೆ ಸ್ವಲ್ಪ ಎನರ್ಜಿನೂ ಒಂದು ಜಾಸ್ತಿ ಇತ್ತು. ಒಂಥರ ಹೆಂಗಂತಾರೆ, ಈಗ ಶುರು ಮಾಡೀವಿ ಅನ್ನೋ ಎಕ್ಸೈಟ್ಮೆಂಟು ಇತ್ತು. ಸೊ ಆ ಎಕ್ಸೈಟ್ಮೆಂಟ್ ಒಳಗೆ ನಾವು ಎಷ್ಟೇ ಹರ್ಡಲ್ಸ್ ಬಂದ್ರೂ ವಿ ವರ್ ಏಬಲ್ ಟು ಓವರ್ಕಮ್. ನಮಗೆ ಇಲ್ಲ ಮಾಡ್ಬೋದು ತಗೋ ಇದು ಅಂತ ಹೇಳಿ ಹಿಂಗೆ ಇತ್ತು. ಯಾಕಂದ್ರೆ ಅಲ್ಲಿ ಘಾಟ ಲೂಪ್ಸ್ ಅವು ಇವೆಲ್ಲ ರೋಡ್ಸ್ ಹಾರಿಬಲ್ ಇದ್ವು ಅವು. ಬಟ್ ನಮಗೇನು ಇಟ್ಸ್ ಓಕೆ, ವಿ ಹ್ಯಾವ್ ಸ್ಟಾರ್ಟೆಡ್ ಆ್ಯಂಡ್ ವಿ ವಿಲ್ ಡೂ ಇಟ್ ಅಂತ ಹೇಳಿ ಇತ್ತು. ಬಟ್ ಈಗ ಅದ ನೆನೆಸ್ಕೊಂಡ್ರೆ ವಾಪಸ್ ಮತ್ತೆ ಹಂಗೆ ಹೋಗ್ಬೇಕು ಅಂತಂದು ನೆನೆಸ್ಕೊಂಡ್ರೆ ಮೋಸ್ಟ್ಲಿ ನಮ್ಗದು ಯಪ್ಪ ಒಲ್ಲೆ ಅಂತ ಅನಿಸ್ತೈತಿ. ಹೆಂಗಂದ್ರೆ ಅದು ಈಗ ವಾಟರ್ ಕ್ರಾಸಿಂಗ್ ಎಲ್ಲ ಇರ್ತಿದ್ದಲ್ಲ, ನಿಮ್ಗೆ ಆ ಎಕ್ಸೈಟ್ಮೆಂಟ್ ಯಾವಾಗ ಇರ್ತೈತಲ್ಲ ಅವಾಗ ಸಿಕ್ಕರೆ ಭಾರಿ ಮಜಾ ಮಾಡ್ತೀರಿ. ಈಗ ಶ್ರೀನಗರಿಂದ ಏನು ಬರಾಕತ್ತಾರಲ್ಲ ಅವ್ರು ಅದನ್ನೆಲ್ಲ ಮಾಡ್ಬೇಕಂದ್ರೆ ಒಂದು ಆಲ್ಮೋಸ್ಟ್ ಒಂದು 1500 ಕಿಲೋಮೀಟರ್ಸ್ ಕವರ್ ಆದಮೇಲೆ ದೇ ವಿಲ್ ಫೇಸ್ ವಾಟರ್ ಕ್ರಾಸಿಂಗ್. ಆ 1500 ಕಿಲೋಮೀಟರ್ಸ್ದಾಗ ಆಲ್ರೆಡಿ ಸ್ಟ್ರೇನ್ ಆಗಿರ್ತೈತಿ, ಟಯರ್ಡ್ ಆಗಿರ್ತಾರೆ. ವಾಟರ್ ಕ್ರಾಸಿಂಗ್ ಒಂದೇನು ಮತ್ತೆ ಹೆಂಗೆ ಅನಿಸ್ತೈತೆ ಅಂದ್ರೆ ಯಪ್ಪ ಇದನ್ನೆಲ್ಲ ಮಾಡ್ಬೇಕಾ ಹಂಗೆಲ್ಲ ತಲೆಗೆ ಬರ್ತಾವೆ. ನೀವು ಡೈರೆಕ್ಟ್ ಚಂಡೀಗಢ ಮನಾಲಿ ಸ್ಟಾರ್ಟ್ ಮಾಡಿದ್ರೆ ನೀವು ಜಿಸ್ಪಾ ಸರ್ಚುದಾಗೆಲ್ಲ ವಾಟರ್ ಕ್ರಾಸಿಂಗ್ ಏನು ಮಾಡ್ತಿರಲ್ಲ, ಅದು ಎಕ್ಸೈಟ್ಮೆಂಟ್ದಾಗ ಮುಗಿದೋಗ್ಬಿಡ್ತೀವಿ, ನಿಮ್ಗೆ ಗೊತ್ತಾಗ ಹೆಂಗೆ ಮುಗಿಸಿರ ಅಂತೇಳಿ. ಶ್ರೀನಗರಿಂದ ಬಂದವ್ರಿಗೆ ಏನಾಕೈತಿ, ಟಯರ್ಡ್ ಆಗಿರ್ತೈತಿ, ಮಜಾ ಬರಲಿಕ್ಕಿಲ್ಲ. ಬಟ್ ಒಂದು ಬೆನಿಫಿಟ್ ಏನಂದ್ರೆ ಹೈ ಅಲ್ಟಿಟ್ಯೂಡ್ ಏನವ್ರು ಬರ್ತಾರಲ್ಲ ಶ್ರೀನಗರದಿಂದ, ಹೈ ಅಲ್ಟಿಟ್ಯೂಡ್ ಗ್ರ್ಯಾಜುಯಲಿ ಇನ್ಕ್ರೀಸ್ ಹಾಕೊಂಡು ಹೋಗ್ತೈತಿ. ನಮಗೆ ಅಲ್ಟಿಟ್ಯೂಡ್ ಪ್ರಾಬ್ಲಮ್ ಆಯಿತು, ಶ್ರೀನಗರದಿಂದ ಬಂದವ್ರಿಗೆ ಅಲ್ಟಿಟ್ಯೂಡ್ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಸೊ ಎರಡು ಡಿಫ್ರೆನ್ಸ್ ಇದಾವೆ. ನಮಗೆ ಪ್ರಾಬ್ಲಮ್ ಆಯ್ತು ಹೈ ಅಲ್ಟಿಟ್ಯೂಡ್, ಬಟ್ ಮಜಾ ಮಾತ್ರ ಬಂತು. ಕ್ಲೌಡ್ಸ್ ಎಲ್ಲ ಇಲ್ಲೇ ಮೇಲೆ ಅದಾವ, ಹಿಂಗೆ ಸಣ್ಣ ಡ್ರಿಸಲ್ ಆಗತೈತೆ, ಮಳೆ ಬರತೈತೆ, ಚಳಿ ಮತ್ತು ಜೋರಾತು. ಯಪ್ಪ ರೋಡ್ ನೋಡ್ರಿ, ರೋಡ್ ಹೆಂಗೈತಿ, ಅಯ್ಯೋ ಮ್ಯಾಪ್ ನೋಡಿ ಹೆಂಗೆ ಕಾಣತೈತಿಲ್ಲ. ಜಿಪ್ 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 ಹೊಳಸಿದ್ದು ಬೈಕ್ ಈಗ. ಅಪ್ಪ ಕ್ಲೌಡ್ಸ್ ಆಗದೇವ್ ನಾವು ಈಗ ನೋಡಲ್ಲಿ. ಮಳೆ ಬಂತು, ಮಳೆ ಹಾಕೋಣ ರೈನ್ ಗೇರ್ ಹಾಕೋಣ, ಅಷ್ಟೇನು ಜೋರಿಲ್ಲೇನ. ಅಲ್ಲ ಒಳಗೆ ಎಂಟ್ರ್ ಆದಂಗೆ ಜೋರಾಗ್ತೈತಿ. ನಮ್ದು ಏನು ಪ್ರಾಬ್ಲಮ್ ಆಗೈತೆ ಅಂದರೆ, ಲೇದಿಂದ ನಾವು ಶ್ರೀನಗರ ಹೊಂಟಿದ್ವಿ. ಫುಲ್ ಮಳೆಯಾಗಿ ಬಂದಿವಿ ರೈಡ್ ಮಾಡ್ಕೊಂಡು. ರೈನ್ ಕೋಟು ಎಲ್ಲ, ರೈನ್ ಗೇರ್ಸು, ರೈಡಿಂಗ್ ಗ್ಲೌಸು ಎಲ್ಲ, ವಾಟರ್ ಪ್ರೂಫ್ ಗ್ಲೌಸ್ ಎಲ್ಲ ಹಾಕೊಂಡು ಬಂದೀವಿ. ಬಟ್ ಏನಾಯ್ತು ಅಂದರೆ, ಕಾರ್ಗಿಲ್ಗೆ ಬಂದ ಕೂಡಲೇ ಗೊತ್ತಾಯ್ತು ಮುಂದೆ ಲ್ಯಾಂಡ್ಸ್ಲೈಡ್ ಆಗತೈತಿ. ಸೊ ರೋಡ್ಸ್ ಎಲ್ಲ ಬ್ಲಾಕ್ ಆಗೋ ಚಾನ್ಸಸ್ ಅದಾವೆ. ವೆದರ್ ರಿಪೋರ್ಟ್ ನೋಡಿದ್ವಿ, ಹೆವಿ ರೈನ್ಫಾಲ್ ವಾರ್ನಿಂಗ್ ಬಂತು. ನಾವು ಮುಂಜಾನೆ ನಿನ್ನೆ ನೋಡಿದಾಗೂ ಏನಂಥದ್ದು ವಾರ್ನಿಂಗ್ ಇದ್ದಿದ್ದಿಲ್ಲ. ಬಟ್ ಈಗ ಬಂದ ಮೇಲೆ ಹಿಂಗೆ ಹೆವಿ ರೈನ್ಫಾಲ್ ವಾರ್ನಿಂಗ್ ಬಂದೈತಿ, ಲ್ಯಾಂಡ್ಸ್ಲೈಡ್ ಆಗತ್ತವು. ಇಲ್ಲಿ ಸ್ಟಕ್ ಆಗಿವೆ ಕಾರ್ಗಿಲ್ದಾಗ ಸ್ಟಕ್ ಆಗ್ಯಾವು. ಏನು ಡಿಸಿಷನ್ ತೊಗೋಬೇಕು ಗೊತ್ತಾಗತ್ತಿಲ್ಲ. ವಾಪಸ್ ಲೇ ಹೋಗ್ಬೇಕು ಅಥವಾ ನಾಳೆ ತನಕ ವೇಟ್ ಮಾಡಿ ಮಳೆ ನಿಂತಿರ್ತದೆ ಅಂತ ನೋಡಿಕೊಂಡು ಶ್ರೀನಗರ ಹೋಗ್ಬೇಕು ಗೊತ್ತಾಗತ್ತಿಲ್ಲ. ಸೊ ಸದ್ಯಕ್ಕೆ ಏನು ವಿಚಾರ ಮಾಡಲ್ದ ಕಾರ್ಗಿಲ್ದಾಗ ಸ್ಟೇ ಮಾಡತ್ತೀವಿ. ಕಾರ್ಗಿಲ್ದಾಗ ಇಲ್ಲೇ ಎಲ್ಲ ಒಂದು ಮಾರ್ಕೆಟ್ದಾಗ ಒಂದು ರೂಮ್ ಹುಡ್ಕ್ಯಾಡಿ ರೂಮ್ ಬುಕ್ ಮಾಡಿ ಬಂದೀವಿ. ಈಗ ಇಲ್ಲಿ ನೋಡ್ರಿ ಏನು ನಡ್ಸ್ಯಾರು. ಈ ರೂಮ್ನಾಗ ರೆಸ್ಟೋರೆಂಟ್ ಇಲ್ಲ, ಏನೂ ಇಲ್ಲ. ಸೊ ನಾವೇ ಮ್ಯಾಗಿ ತಂದಿದ್ವಿ, ನಾವು ಏನೋ ಗ್ಯಾಸ್ ಸ್ಟೋವ್ ಇತ್ತು, ಬ್ಯೂಟೇನ್ ಗ್ಯಾಸ್ ಇತ್ತು. ಸೊ ಅದನ್ನ ಯೂಸ್ ಮಾಡಿ ಮ್ಯಾಗಿ ಮಾಡಕತ್ತೀವಿ. ಸೊ ಅದ ಎಮರ್ಜೆನ್ಸಿ ನೋಡ್ರಿ, ಹಿಂಗೆ ಎಲ್ಲ ಇಟ್ಕೊಂಡ್ರೆ ಯೂಸ್ ಆಕತಿ, ಇಲ್ಲಾಂದ್ರೆ ಉಪವಾಸ ಹೋಗೋದಾಗತ್ತೆ. ಸೊ ಮ್ಯಾಗಿ ಬಿಸಿ ಮ್ಯಾಗಿ ರೆಡಿ ಆಗತೈತಿ. ಅಲ್ಲಿ ಮಸ್ತ್ ಜೋರು ಮಳೆ ಆಗತೈತಿ ಹೊರಗೆ.
ರೂಮ್ ಹಿಂಗೈತಿ. ಇಲ್ಲಿ ಹೆಲ್ಮೆಟ್ ಎಲ್ಲ ಅಲ್ಲಿ ಇಟ್ಟಿವಿ. ಇಲ್ಲಿ ನೋಡಿ ರೈಡಿಂಗ್ ಗೇರ್ಸ್ ಎಲ್ಲ ಹಸಿವಾಗಿದ್ದು ಒಣ ಹಾಕ್ಬಿಟ್ಟೈತೆ ಹಿಂಗೆ. ಏನ್ವಾ ಹಿಂಗೈತೆ ನೋಡಿ ಪರಿಸ್ಥಿತಿ ಈಗ. ಹಾಂ ಮುಟ್ಟಿ ಯಾವಾಗ ಬೆಂಗಳೂರು ಮುಟ್ಟೆ ಅನ್ಸಲ್ಲ. ನಾಳೆ ಡಿಸಿಷನ್ ತೊಗೊತೀವಂತ ಶ್ರೀನಗರ್ ಹೋಗೋದು ಅಥವಾ ಲೇಹ್ ಲದಾಖ್ ಹೋಗೋದು. ಸೊ ಇಲ್ಲೇ ಬೈಕ್ ಪಾರ್ಕ್ ಆಗ್ಯಾವ ನೋಡಿ. ಫುಲ್ ಮಳೆಯಾಗಿ ನಿಂದ ಬೈಕ್. ಸೊ ಮ್ಯಾಗಿ ಬಂತು, ಮ್ಯಾಗಿ ರೆಡಿ ಆಗೈತಿ. ಫುಲ್ ಸ್ವಚ್ಛ ಮಾಡಿನ ಪ್ಲೇಟ್. ಮ್ಯಾಗಿದಂತೂ ಬಿಸಿ ಬಿಸಿದ. ಈಗ ನೋಡ್ರಿ ಇಲ್ಲಿ ಚಾನು ಕಾಫಿನೇ ಇದು. ಕಾಫಿ ರೆಡಿ ಆಗತ್ತೈತಿ. ಇಲ್ಲಿ ನೋಡ್ತದ ಗ್ಲೂಟೆನ್ ಗ್ಯಾಸ್ ಸ್ಟೋವ್ ಐತಿ. ನೋಡಿ ಹೆಂಗೈತಿ ಅದೇನೆಲ್ಲ ಹಿಲ್ಸ್ ಅದಾವಲ್ಲ ಪೂರಾ ಕ್ಲೌಡ್ನಾಗ ಅದಾವ ನೋಡ್ರಿ. ಎಲ್ಲ ಕ್ಲೌಡ್ ಐತಿ ಪೂರಾ. ಗುಡ್ ಮಾರ್ನಿಂಗ್. ನೆಕ್ಸ್ಟ್ ಡೇ ಮಾರ್ನಿಂಗ್. ಈಗ ಶ್ರೀನಗರ್ ಹೋಗೋದು ಕ್ಯಾನ್ಸಲ್ ಆಗೈತಿ. ಇಲ್ಲಿಂದ ನಾವು ಲೇಗ್ ಹೋಗ್ಬೇಕೀಗ. ರೋಡ್ ಕಂಡೀಷನ್ ಹೆಂಗೈತೆ ಗೊತ್ತಿಲ್ಲ ಸದ್ಯಕ್ಕೆ. ಯಾರ್ಯಾರು ಆನ್ ದ ವೇ ಬೈಕರ್ಸು ಅಥವಾ ಕಾರ್ ಸಿಕ್ಕರೆ ಕೇಳಬೇಕು ಅವ್ರಿಗೆ. ಸೊ ರೋಡ್ ಏನೈತಿ, ಲ್ಯಾಂಡ್ಸ್ಲೈಡ್ ಅದಾವ ಅವೆಲ್ಲ ಏನು ಕೇಳಬೇಕು. ಸೊ ಏನೂ ಇಲ್ಲಂದ್ರೆ ಆರಾಮಾಗಿ ಹೋಗ್ತೀವಿ. ಇಲ್ಲಿಂದಲೇ ಅರೌಂಡ್ 5 hours, 215 kilometers ಐತಿ, 5 hours. ಸೊ ಫುಲ್ ಕ್ಲೌಡಿ ವೆದರ್ ಐತಿ ನೋಡ್ಬಂದು ಅಲ್ಲಿ. ಸದ್ಯಕ್ಕೆ ಮಳೆ ಅಂತೂ ಏನಿಲ್ಲ. ರೆಡಿ ಆಗಿವೆಲ್ಲ. ಈಗ ಲಗೇಜ್ ಅದೆಲ್ಲ ಲೋಡ್ ಆಗೈತಿ. ಬೈಕಲ್ಲಿ ಅದಾವ. ಹೋಪ್ಫುಲಿ ಆನ್ ದಿ ವೇ. ಏನು ರೋಡ್ ಅಂತೂ ಕ್ಲಿಯರ್ ಅದ ಬಿಡ, ಎಲ್ಲೂ ಏನು ಆಫ್ ರೋಡ್ ಅದು ಇದ್ದಿದ್ದಿಲ್ಲ. ರೋಡ್ ಕ್ಲಿಯರ್ ಇತ್ತು. ಬಟ್ ಇವು ಮೌಂಟೇನ್ಸ್ ಒಂಚೂರು ಅದೇ ಲೂಸ್ ರಾಕ್ಸ್ ಅದು ಅದಾವ ಸಮ್ ಮೌಂಟೇನ್ಸ್ನಾಗ. ಅವ ಒಂದು ಸ್ವಲ್ಪ ಬೀಳಾತಿದ್ವು. ಈಗ ಅದೇ ಸ್ಲೋ ಆಗಿ ಹೋಗ್ಬೇಕು. ಕಾರ್ ಮೂಮೆಂಟ್ಸ್ ಅಂತೂ ಐತಿ, ಕಾರ್ ಮೂವ್ ಆಗತ್ತವ. ಬಟ್ ಅಟ್ಲೀಸ್ಟ್ ನಮ್ಮ ಕಡೆ ಟೈಮ್ ಐತಿ. ಅಟ್ಲೀಸ್ಟ್ 12 hours ಫುಲ್ ಕ್ಲಿಯರ್ ಇರ್ತೈತಿ ಅಂತ ಅಟ್ಲೀಸ್ಟ್ ನಮಗೆ ಶೋರ್ ಐತಿ. ಹೀಗಾಗಿ ಬಿಡ್ತೀವಿ ಈಗ. ಲೇ ಮುಟ್ಟಿದ ಮೇಲೆ ಲೇಯಿಂದನ ಫ್ಲೈಟ್ ತೊಗೊಂಡ್ಬಿಡ್ತೀವಿ. ಅದು ಡಿಸೈಡೆಡ್. ಓಕೆ, ಬೈಕ್ ಮೇಲದೀವಿ ಈಗ. ಕಾರ್ಗಿಲ್ ಬಿಡಾಕತ್ತೀವಿ. ಸೊ ಮಳೆ ಶುರು ಆಗೈತಿ ಈಗ. ಮತ್ತು ಇಷ್ಟೊತ್ತಂಗೆ ಸ್ವಲ್ಪ ಡ್ರಿಸಲಿಂಗ್ ಇತ್ತು, ಸ್ವಲ್ಪ ಜಾಸ್ತಿ ಆಗೈತಿ ಈಗ. ಸೊ ಲೇ ತನಕ ಮಳೆ ಇರ್ತೈತೋ ಇಲ್ಲ ಗೊತ್ತಿಲ್ಲ. ಲೇದಾಗ ನಿನ್ನೆ ಮಳೆ ಇತ್ತು, ಬಟ್ ಇವತ್ತಿನ ಸಿಚುವೇಶನ್ ಏನೈತೆ ಗೊತ್ತಿಲ್ಲ. ಫಸ್ಟು ಎಲ್ಲರೂ ಚಹಾ ಕುಡಿಬೇಕಾಗೈತಿ. ಚಹಾ ಕುಡಿದ್ಮೇಲೆ ಮೈಂಡ್ ಫ್ರೆಶ್ ಆಗೋದು. ಮತ್ತು ಮುಂದಿಂದ ಆರಾಮ್ ಸರಿ ರೈಡ್ ಮಾಡ್ಬೋದು. ಲೇಕ್ ಇನ್ನು 4 hours 200 kilometers ತೋರ್ಸಾತೈತಿ. ವೆದರ್ ಆ್ಯಕ್ಚುಲಿ ಮಸ್ತ್ ಐತಿ. ಮೌಂಟೇನ್ಸ್ನಾಗ ನಾವು ಯಾವಾಗಲೂ ಅನ್ಕೊತಿದ್ವಿ ಮಾನ್ಸೂನ್ನಾಗ ರೈಡ್ ಮಾಡ್ಬೇಕು, ಹಿಂಗೆ ಕ್ಲೌಡ್ಸ್ನಾಗ ಹಂಗೆ ಐತಿ, ಪರ್ಫೆಕ್ಟ್ ಐತಿ. ಬಟ್ ದ ಓನ್ಲಿ ವರಿ ನಮ್ದು ಈಗ ಏನೈತಿ ಅಂದ್ರೆ ಇವೇನು ಮೌಂಟೇನ್ಸ್ ಅದಾವಲ್ಲ, ಇಲ್ಲಿ ಲೂಸ್ ರಾಕ್ಸ್ದ ಒಂದು ಭಯ ಅಷ್ಟೇ. ಅದು ಬಿಟ್ರೆ ನಾವು ಆ್ಯಕ್ಚುಲಿ ಇದ್ರ ಮಸ್ತ್ ಎಂಜಾಯ್ ಮಾಡ್ಬೋದಿತ್ತು. ಕಲ್ಲುಗಳು ಮ್ಯಾಲಿಂದ ಏನೇನು ಹೇಳಕ್ ಬರಂಗಿಲ್ಲ. ಈಗ ಹೆಂಗಂದ್ರೆ ಪೂರಾ ಕಾನ್ಸಂಟ್ರೇಟ್ ಈ ಕಡೆ ನಾನು ನೋಡ್ಕೊಂತ ಕುಂತೀನಿ ಯಾವಾರ ಹಿಂಗೆ ಲೂಸ್. ಯಾಕಂದ್ರೆ ನಿನ್ನೆ ಹಂಗಾತ ಇಳ್ದು ಬರಾತಿದ್ದು. ಒಮ್ಗಿಲೆ ಹಿಂಗೆ ನಿಲ್ಸಿದ್ವಿ, ಸ್ಲೋ ಮಾಡಿದ್ವಿ. ಹಂಗೆ ಸಣ್ಣ ಕಲರ್ ನಡೀತೈತಿ, ಅಲ್ಲೇ ಇದಾಗ್ತವೆ. ಈಗ ಹಿಂಗೆ ತೆಗ್ ಮಾಡ್ಯಾರಲ್ಲ, ಅದಕ್ಕೆ ಮಾಡ್ಯಾರ ಅನಿಸ್ತೈತಿ ಬಂದು ಅಲ್ಲೇ ಸೆಟ್ಲ್ ಆಗಲಿ ಅಂತ ಹೇಳಿ. ಬಟ್ ದೊಡ್ಡ ಕಾಲ್ ಇನ್ ಕೇಸ್ ಇದಾಕತ್ವಂದ್ರೆ ಗೊತ್ತಾಗಿಲ್ಲ. ಒಮ್ಗಿಲೆ ಸೂರ್ಯ ಹೊರಗೆ ಬಂದಾನ. ಆ್ಯಕ್ಚುಲಿ ನಂಗೆ ಕಾಣತಾನ ಸೂರ್ಯ ನೆತ್ತಿ ಮೇಲ್ದಾನ. ಎಷ್ಟಾಗೈತಿ? 9:48 ಆಗೈತಿ. ಮಧ್ಯಾಹ್ನ 2-3 ಗಂಟೆ ತನಕ ಮುಟ್ಬೋದಲ್ಲ? ಮುಟ್ಬೋದು ಮೋಸ್ಟ್ಲಿ. ಆಗುವ ನಡಿ. ಅವನು ಶಿಡಿಸೆ ಬಿಟ್ಟು ಜೋರ್ಸೆ ಮಾರಾಯ. ಅಯ್ಯೋ ರಪ್ಪ ಅಂತ ಹೊಡಿತು ನೋಡಿ ನೀರು. ನಾನು ವೈಸರ್ ಫುಲ್ ಕ್ಲೋಸು ಮಾಡ್ಕೊಂಡಿದ್ದಿಲ್ಲ, ಮುಖಕ್ಕೆ ಬಂತದು. ಸೊ ರೋಡ್ ಮೇಲೆ ಹಿಂಗೆಲ್ಲ ಕಲ್ಲು ಬಿದ್ದಾವ. ಇಲ್ಲಿ ನೋಡಿ ಬೀಳ್ತಾವ ಉಳಿ ಯಾವ ಹೇಳಕ್ ಬರಂಗಿಲ್ಲ. ನೋಡಿಲ್ಲ ಅಷ್ಟು ಬಿದ್ದಾವ. ಸೊ ಅದು ಮಣ್ಣು ಮ್ಯಾಲಿಂದ ಲೂಸ್ ಆಯ್ತಂದ್ರೆ ಹಿಂಗೆಲ್ಲ ರೋಡ್ ಮೇಲೆಲ್ಲ ಕಲ್ಲು ಬಂದ್ಬಿಡ್ತಾವ. ಎಷ್ಟು ದೊಡ್ಡ ಬಿದ್ದೈತೆ ನೋಡಿ ಕಲ್ಲಿದ್ದು. ಸೊ ಅದಕ್ಕೆ ಸುಮ್ಮನೆ ಈ ಆ್ಯಂಗಲ್ದಾಗ ಡೈಗನಲ್ ಆ್ಯಂಗಲ್ದಾಗ ನೋಡ್ಕೊಂತದಾಳ. ಸೊ ಅಟ್ಲೀಸ್ಟ್ ಅಡ್ವಾನ್ಸ್ ಆಗಿ ಗೊತ್ತಾಕೈತಿ ನೋಡೋದು ರಾತ್ರಿ. ನೋಡಿ ಎಷ್ಟು ಬಿದ್ದಾವ ಕಲ್ಲಿದ್ದು. ಕಲ್ಲು ಬಿದ್ದೈತು ಮಾರ. ಇದು ನೋಡಿ ಹೆಂಗೆ ಬಿದ್ದಾವ. ಯಾವಾಗ ಬೀಳ್ದಾವೋ ಏನೋ ದೇವ್ರಿ. ರಾತ್ರಿ ಭಾಳ ಜೋರು ಗಾಳಿ ಮಳೆ ಇರ್ತೈತೆ, ಅವಾಗ ಬಿದ್ದಿರ್ಬೇಕು.
ಅಯ್ಯೋ ನಿನ್ನೆ ಇದ್ದಿದ್ದಿಲ್ಲ ಇದು ನಿನ್ನೆ ಇತ್ತು ಒಂದಿಷ್ಟಿತ್ತು. ಇಲ್ಲಿ ಚೆಕ್ ಪೋಸ್ಟಿಗೆ ಬಂದು ನಿಂತೀವಿ, ಮುಂದೆ ಬಿಡಾತಿಲ್ಲ. ಫುಲ್ ಏನೋ ಲ್ಯಾಂಡ್ ಸ್ಲೈಡ್ ಆಗೈತಂತ, ರೋಡ್ ಮೇಲೆಲ್ಲ ದೊಡ್ಡ ದೊಡ್ಡ ಕಲ್ಲು ಬಿದ್ದಾವ ಅಂತ ತೆಗ್ಯವ್ರು ಯಾರು ಇಲ್ಲಿ ಸದ್ಯಕ್ಕೆ. ಸೊ ಇಲ್ಲಿ ಫುಲ್ ಜಾಮ್ ಆಗೈತಿ, ಬ್ಲಾಕ್ ಮಾಡಿಬಿಟ್ರೆ. ನಮ್ಮ ಬೈಕಲ್ಲಿ ನಿಲ್ಸೀವಿ, ಬೇರೆ ರೈಡರ್ಸು ಅದಾರ ನಮ್ಮ ಜೊತೆ, ಬಟ್ ಬ್ಲಾಕ್ ಆಗೈತಿ, ಎಲ್ಲ ಟ್ರಾಫಿಕ್ ಜಾಮ್ ಆಗೈತಿ. ಇಲ್ಲೇ ಚೆಕ್ ಪೋಸ್ಟ್ ಐತಿ, ಗೊತ್ತಿಲ್ಲ ಎಷ್ಟೊತ್ತಾಕತಿ ಓಪನ್ ಮಾಡೋಕೆ. ಪ್ರತ್ಯೇಕಂದ್ರೆ ವೇಟ್ ಮಾಡತ್ತೀವಿ, ಆದಷ್ಟು ಜಲ್ದಿ ಆದ್ರೆ ಚಲೋ, ಇಲ್ಲಾಂದ್ರೆ ಇಲ್ಲೇ ಸ್ಟಕ್ ಹಾಕಿವಿ ನಾವು. ಸಿ ಕ್ಲೈಮೇಟ್ ನೋಡ್ರಿ ಹೆಂಗೈತಿ, ಫುಲ್ ಕ್ಲೌಡ್. ಮೌಂಟೇನ್ಸ್ ಹೆಂಗೆ ಕಾಣತ್ತ ನೋಡಲ್ಲಿ, ಫುಲ್ ಸ್ನೋಫಾಲ್ ಆಗತ್ತದಂತ. ರಾತ್ರಿನೂ ಸ್ನೋಫಾಲ್ ಆಗೈತಿ, ಅದಕ್ಕೆ ಮೋಸ್ಟ್ಲಿ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗೈತೆ ಅನಿಸ್ತೈತಿ. ಈಗ ಫುಲ್ ಅದು ಕ್ಲೌಡ್ಸ್ ಹಿಂಗೆ ಕ್ಲಿಯರ್ ಆದಮೇಲೆ ಮೌಂಟೇನ್ಸ್ ಫುಲ್ಲಿ ಕವರ್ಡ್ ವಿತ್ ಸ್ನೋ. ಮಸ್ತ್ ಕಾಣತೈತಿ, ವ್ಯೂ ಮಾತ್ರ ಮಸ್ತ್ ಐತಿ. ಬಟ್ ನಮ್ಮ ಹಾಲತ್ ಮಾತ್ರ ಬರೋಬರಿಲ್ಲ, ಕಾಲಾಗೆಲ್ಲ ನೀರು ಶೂಸ್ನಾಗ ತಂಪಾಗ್ಯಾವು. ಈ ವಾಟರ್ ಪ್ರೂಫ್ ಗ್ಲೌಸ್ ಒಳಗೆ ನೀರು ಹೋಗಿಲ್ಲ, ಬಟ್ ತಂಪು ಥಂಡ್ ಒಳಗೆ ಎಲ್ಲ ನಂಬಾಗ್ಬಿಟ್ಟವು. ಬೈಕದ ಹಾಲತ್ತಂತೂ ಹೆಂಗೈತೆ ಸದ್ಯಕ್ಕೆ. ಇಲ್ಲಿ ನೋಡು ಮ್ಯಾಲೆಲ್ಲ ಫಾಗ್ ಐತಿ, ಈ ಮೌಂಟೇನ್ಸ್ ಎಲ್ಲ ಫುಲ್ ಸ್ನೋದಿಂದ ಕವರ್ ಆಗ್ಯಾವ. ಎಕ್ಸ್ಟ್ರೀಮ್ ಕೋಲ್ಡ್ ಆಗತೈತಿ. ಅರೆ ಯಾ ಅಲ್ಲಿ ಮುಂದಿನ ಮೌಂಟೇನ್ ಫುಲ್ ಸ್ನೋದಿಂದ ಕವರ್ ಆಗಿಬಿಟ್ಟಿತ್ತು, ಮಸ್ತ್ ಕಾಣಿಸ್ತದ ಖರೆ. ಏನಾಯ್ತು ಮಾರ ಇದು, oh my god, this is beautiful. Oh my god. ಒಂದು ರಾತ್ರಿ ಒಳಗೆ ಸ್ನೋಫಾಲ್ ಆಗೈತಿ, ಇಷ್ಟು ಮೌಂಟೇನ್ಸ್ ಫುಲ್ ಕವರ್ ಆಗೈತಿ ಇಲ್ಲಿ. ಇನ್ನು ವಿಂಟರ್ನಾಗ ಅಲ್ಲಿ ನೋಡಲ್ ಒಂದು ವಿಂಟರ್ ಒಳಗೆ ಹೆಂಗಿರ್ಬೇಡ ಇದು. ಏನ್ ಬೀವ ಇದು, ಫುಲ್ ವೈಟ್ ಐತೆ ಮ್ಯಾಲಲ್ಲಿ, ಫುಲ್ ಬ್ಯೂಟಿಫುಲ್. ಶೇಟ್, ಎಷ್ಟು ಡಿಫ್ರೆನ್ಸ್ ಒಂದು ರಾತ್ರಿ ಒಳಗೆ ಫುಲ್ ಅಂದ್ರೆ ಫುಲ್ ಸ್ನೋಫಾಲ್ ಆಗೈತಿ. cannot miss capturing this moment. ನೋಡಿಲ್ಲಿ ಪೂರ ಎಕ್ಸ್ಟ್ರೀಮ್ ಕೋಲ್ಡ್ ಐತಿ. ಮಳ್ಯಾಗ ತೋರಿಸ್ಕೊಂಡು ಸ್ನೋದಾಗ ಹೊಂಟೀವಿ ಅಂದ್ರೆ ಪರಿಸ್ಥಿತಿ ಭಾಳ ಗಂಭೀರ ಐತೆ ನಮ್ದು. ಬಟ್ ಅಟ್ ದ ಸೇಮ್ ಟೈಮ್ ಇದು ವ್ಯೂ ಏನೈತಲ್ಲ, ಇದು ಭಾರಿ ಮಸ್ತ್ ಫೀಲಿಂಗ್ ಕೊಡಾಕತೈತಿ. ಓ ಮೈ ಗಾಡ್, ಒಂದಾಗ ಒಂದು ವ್ಯೂಸು, ಅಯ್ಯೋ ಜಾಕೆಟ್ ಹಾಕೊಂಡಿದ್ವಿ ಮಳಿ ಬರತೈತಿ ಅಂತ ಹೇಳಿ. ಇವತ್ತು ಸಿಚುವೇಶನ್ ಹಿಂಗೈತಿ. ಓ ಮೈ ಗುಡ್ನೆಸ್, आराम से जाओ यार.
ಫುಲ್ ಚಳಿ ಆಗದಿತ್ತು, ಸಾಕ್ಸ್ ಎಲ್ಲ ಇದಾವ ಇಲ್ಲಿ. ಅಂಟಿಯು ನಮಗೆ ಫುಲ್ ಗ್ಯಾಸ್ ಗೀಸ್ ತಂದು ಕೊಟ್ಟು ಕಾಸ್ಕೊಳಕ್ಕೆ ಕೊಟ್ಟಾರ ಇಲ್ಲಿ. ಮಸ್ತ್ ಹೆಲ್ಪ್ ಮಾಡಕತ್ತಾರ. ಲೆನ್ಸು ಫಾಗ್ ಆಗೈತೆ ನೋಡಿದ್ವಿ. ಇವರ ಅಂಟಿ ಹೆಲ್ಪ್ ಮಾಡತ್ತಾರ. ಚಾಗಿ ಕೊಟ್ಟರು, ಬ್ರೆಡ್ ನಟ್ ತಿಂತೀವಿ. ಇಲ್ಲಿ ಗ್ಯಾಸ್ ಹಚ್ಚಿಸಿ ಕಾಯಿಸ್ಕೊಳಕ್ಕೆ ಪ್ರೊವಿಷನ್ ಮಾಡ್ಯಾರ. ಒಂದು ರಾತ್ರಿ ಒಳಗೆ ಹಿಂಗೆ ಚೇಂಜ್ ಆಗ್ಯದಂದ್ರೆ ಕ್ಲೈಮೇಟ್ ಫುಲ್ ಸ್ನೋ. ಲೇ ಕಡೆ ಹೋಗೋರಿಗೆ ಬಿಡಾಕತ್ತಾರಂತ ಎಲ್ಲ ವಾಪಸ್ ಶೂ ಎಲ್ಲ ಹಾಕ್ಕೊಂಡ್ವಿ. ಮಸ್ತ್ ಕಾಯಿಸ್ಕೊಂಡ್ವಿ ಕೂತ್ಕೊಂಡು, ರಿಲ್ಯಾಕ್ಸ್ ಮಾಡಿ ರೆಡಿ ಆದ್ವಿ. ಮತ್ತು ಈಗ ಬಿಡಬೇಕೀಗ ಲೇ. ಈಗ ಓಕೆ ಲೇ, ಇನ್ನೊಂದು 120 ಕಿಲೋಮೀಟ್ರ್ ಐತೆ. ಹಾಂ, ಇನ್ನೊಂದು 120. ಮಳೆ ಕಡಿಮೆ ಆಗೈತಿ ಈಗ, ಅಂದಾಪುರ ಏನು ಬರತ್ತಿಲ್ಲ. ಅಯ್ಯೋ ಏನದು ನೋಡಲ್ ಜಾಮ್ ಐತೆ ಪೂರಾ. ಅಯ್ಯಯ್ಯ, ಮತ್ತೆ ಜಾಮ್ ಆಯ್ತು. ಎಲ್ಲರೂ ಕಳಿಸಿದ್ರಲ್ಲ, ಮತ್ತೆ ಇದೆ ಈಗ. ಬಿಡ್ತೀರಿ? ಹೌದಾ, ಓಪನ್ ಆಗಿದೆಯಾ? ಹೋಗಿ ಬಂದ್ರ ನೀವು? ಹೋಗಿ ಬಂದ್ರ ಅಂದ್ರೆ ಬೀಳ್ತಾ ಇದೆನಾ? ಎಲ್ಲಿ ನೋಡಿ ಬಂದ್ರ? ಹೋಗಿ ನೋಡಿ ಬಂದ್ರ? ಮತ್ತೆಲ್ಲ ಇಲ್ಲಿ ನಿಂತ್ಬಿಟ್ರೆ ಪೂರ ಹಿಂಗೆ ಜಾಮ್ ಆಗಿಬಿಟ್ಟೈತಿ. ಈಗ ನೋಡಲ್ಲ, ಎಲ್ಲ ಬ್ಲಾಕ್, ಎಲ್ಲರೂ ನಿಂತ್ಬಿಟ್ರು. ಓಕೆ, ಕಡಿಕ್ ಲದಾಖ್ ಬಂದು ಮುಟ್ಟೀವಿ. ಈಗ ಫುಲ್ ಕೋಲ್ಡ್, ಫುಲ್ ಚಳಿ. ಲದಾಖ್ ಬಂದ ಮೇಲೆ ಕೇಳಿದ್ರು ಇಲ್ಲಿ ಹೋಟೆಲ್ದಾಗು ಸಿಕ್ಕಾಪಟ್ಟೆ ಮಳೆ ಆಗತ್ತದಂತ. ಈ ಸೈಡ್ ಎಲ್ಲನೂ ಲ್ಯಾಂಡ್ಸ್ಲೈಡ್ದು ಎಲ್ಲ ಆಗೈತಿ. ಈಗ ಬಂದು ನಾನು ಸ್ವಲ್ಪ ಚಹಾ ಕುಡಿದೆ, ಸುಮ್ಮನೆ ಚಹಾ ಕುಡಿಯತ್ತಾಳೆ. ಈಗ ಆಲ್ಮೋಸ್ಟ್ ನಮ್ದು ಟ್ರಿಪ್ ಎಂಡ್ ಆದಂಗೆ ಆಗೈತಿ ಈಗ. ಯಾಕಂದರೆ ನಾವು ನಮ್ಮದೆಲ್ಲ ಪ್ಲ್ಯಾನ್ ಎಲ್ಲ ಚೇಂಜ್ ಆಯ್ತು. ಯಾಕಂದ್ರೆ ಲ್ಯಾಂಡ್ಸ್ಲೈಡು ಸಿಕ್ಕಾಪಟ್ಟೆ ಮಳೆ ಆಗಿದ್ದ ಸಂಬಂಧ ನಾವು ಫ್ಲೈಟ್ ಟಿಕೆಟನ್ನು ಚಂಡೀಗಢದ ಕ್ಯಾನ್ಸಲ್ ಮಾಡಿ ಲೇದಿಂದ ಮಾಡಿಸಿವಿ. ಈಗ ಲೇ ಟು ಬೆಂಗಳೂರು ಡೈರೆಕ್ಟ್, ಮತ್ತು ಬೈಕ್ನೂ ಲೇದಿಂದನ ಬೆಂಗಳೂರಿಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಯಾಕಂದ್ರೆ ಚಂಡೀಗಢ ಮನಾಲಿ ಹೈವೇನೂ ಕ್ಲೋಸ್ ಆಗೈತಿ. ಈಗ ಅಲ್ಲೂ ಸಿಕ್ಕಾಪಟ್ಟೆ ಲ್ಯಾಂಡ್ಸ್ಲೈಡ್ ಆಗೈತಿ, ಹೆವಿ ರೈನ್ಫಾಲ್ ಇರೋದ್ರಿಂದ. ಸೊ ಇವತ್ತು ಆಲ್ಮೋಸ್ಟ್ ಡೇ ಮುಗೀತು ಅನ್ಕೊತೀವಿ. ನಾವೇನು ಶ್ರೀನಗರ ಹೋಗಿ ಪ್ಲ್ಯಾನ್ ಮಾಡಿದ್ವಿಲ್ಲ, ಅದು ಒಂಥರ ಆಗಲಿಲ್ಲ. ಲೇದಾಗ ಒಂದು ಸ್ವಲ್ಪ ಎಲ್ಲರೂ ಮಾರ್ಕೆಟ್ ಗಿರೇಟ್ ಅಡ್ಡಾಡಿ ಏನ್ರಿ ಶಾಪಿಂಗ್ ಅದು ಮಾಡೋದಿತ್ತು ಶಾಪಿಂಗ್ ಮಾಡ್ತೀವಿ. ಬೈಕ್ ಟ್ರಾನ್ಸ್ಪೋರ್ಟ್ ಮಾಡಕ್ಕೆ ನೋಡ್ಬೇಕು ಯಾವ್ದು ಬೆಟ್ರ್, ಯಾವ್ದು ಬೆಸ್ಟ್ ಅಂತ ಹೇಳಿ ನಾಳೆ ನೋಡ್ಬೇಕದು, ಚೆಕ್ ಮಾಡಬೇಕು. 11th ರಿಟರ್ನ್ ಫ್ಲೈಟ್. 11th ಹೋಗ್ಬೇಕು ಬೆಂಗಳೂರಿಗೆ. ಮಸ್ತ್ ಇತ್ತು ಟ್ರಿಪ್, ಎಲ್ಲ ಚಲೋ ಆಗಿತ್ತು. ಬಟ್ ಲಾಸ್ಟಿಗೆ ಅಷ್ಟೇ ಹಿಂಗೆ ಹೆವಿ ರೈನ್ಫಾಲ್ ಆಗಿದ್ದರಿಂದ ಪ್ರಾಬ್ಲಮ್ ಆಯಿತು. ಸೊ ಲದಾಖ್ ಏನಂತಾರಲ್ಲ ಅಡ್ವೆಂಚರ್, ಆಮೇಲೆ ಪೂರಾ ನೀವು ಪ್ರಿಪೇರ್ ಇರಬೇಕು ಮೆಂಟಲಿ ಆ್ಯಂಡ್ ಫಿಸಿಕಲಿ. ಅದು ಕರೆಕ್ಟ್ ಐತಿ ಭಾಳ. ಬಿಕಾಸ್ ಭಾಳ ಅನ್ಪ್ರಿಡಿಕ್ಟೇಬಲ್ ಸಿಚುವೇಶನ್ಸ್ ಬರ್ತಾವೆ. ಏನಾಗ್ತೈತಿ, ನೀವು ಹೆಂಗೆ ಪ್ಲ್ಯಾನ್ ಮಾಡಿರ್ತೀರಿ ಒಂದು 50% ಅಷ್ಟೇ ವರ್ಕೌಟ್ ಆಕೈತಿ. ಉಳಿದಿದ್ದು 50% ಹೆಂಗೆ ಸಿಚುವೇಶನ್ ಇರ್ತೈತಲ್ಲ ಹಂಗೆ ನೀವು ಅದನ್ನು ಚೇಂಜ್ ಮಾಡ್ಕೋಬೇಕು. ಸೊ ಅದೇ ಮೆಂಟಲಿನೂ ಸ್ಟ್ರಾಂಗ್ ಇರಬೇಕು, ಫಿಸಿಕಲಿನೂ ಸ್ಟ್ರಾಂಗ್ ಇರಬೇಕು. ಏನೇ ಸಿಚುವೇಶನ್ ಬಂದ್ರೂ ಹ್ಯಾಂಡಲ್ ಮಾಡ್ಕೊಂಡು ಆಯ್ತು ಬಿಡಪ್ಪ ಆಯಿತು ಅಂಥೇಳಿ ನೆಕ್ಸ್ಟ್ ಇದಕ್ಕೆ ಸೇಫಾಗಿ ರೀಚ್ ಆಗ್ಬೇಕು ಅನ್ನೋದು ಒಂದು ತಲೆಯಾಗಿದ್ರೆ ಎಲ್ಲ ಮಾಡ್ಬೋದು. ಸೊ ಸದ್ಯಕ್ಕಂತೂ ಬಂದು ಲೇ ಒಳಗೆ ಆರಾಮಾಗಿ ಸೇಫಾಗಿ ರೂಮ್ ಒಳಗೆ ಅದೀವಿ. ಬಟ್ ಆನ್ ದಿ ವೇ ಅದು ಭಾಳ ಸ್ಕೇರಿ ಇತ್ತು.
ಭಾಳಷ್ಟು ಲ್ಯಾಂಡ್ಸ್ಲೈಡ್ಸ್ ಅದು ಆಗಾಕತ್ತಿದ್ವು. ಎಲ್ಲ ಥರ ಕ್ಲೈಮೇಟ್ ಚೇಂಜಸ್ ನೋಡ್ಬಿಟ್ಟಿವಿ, ಎಲ್ಲ ಥರ ಟೆರೆನ್ಸ್ ನೋಡ್ಬಿಟ್ಟಿವಿ. ಹಿಂಗೆ ನಿನ್ನೆ ಹೋಗುವಾಗ ಇದ್ದಿದ್ದಿಲ್ಲ, ಬರುವಾಗ ಆಲ್ರೆಡಿ ಪೂರಾ ಎಲ್ಲ ಮೌಂಟೇನ್ಸ್ ಎಲ್ಲ ಸ್ನೋ ಇಂದ ಕವರ್ ಆಗಿದ್ವು. ನೀವು ನೋಡಿರ್ಬೋದು ಅದ ವಿಡಿಯೋದಾಗ. ಸೊ ಅದು ಹೆಂಗಿತ್ತಂದ್ರೆ ಅದನ್ನಷ್ಟು ಎಕ್ಸ್ಪೀರಿಯನ್ಸ್ ಮಾಡಕ್ಕೆ ಹೋಗಿ ಬಂದಂಗೆ ಆತದ ಕಾರ್ಗಿಲ್ ತನ. ಸೊ ಅದೇನು ನಮ್ಗೇನು ಹೋಗಿ ಬಂದಿದ್ದಕ್ಕೆ ದೆರ್ ಇಸ್ ನೋ ರಿಗ್ರೆಟ್ ಆರ್ ಸಮಥಿಂಗ್. ವಿ ರಿಯಲಿ ಎಂಜಾಯ್ಡ್, ವಿ ಎಕ್ಸ್ಪೀರಿಯನ್ಸ್ಡ್ ಸೋ ಮೆನಿ ಥಿಂಗ್ಸ್. ವಿ ಎಂಜಾಯ್ಡ್ ಅ ಲಾಟ್. ಎಲ್ಲನೂ ಸೂಪರ್ ಇತ್ತು. ನೀವು ನಮ್ಮ ಲದಾಖ್ ಸೀರೀಸನ್ನ ಮಸ್ತ್ ಎಂಜಾಯ್ ಮಾಡಿದ್ರೆ ಅನ್ಕೊತೀವಿ. ಸೊ ಮುಂದೆ ಬೇರೆ ಬೇರೆ ಲಾಗ್ಸ್ ಬರ್ತಾವೆ. ಕೀಪ್ ವಾಚಿಂಗ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರು ಹೊಸದಾಗಿ ವ್ಯೂವರ್ಸ್ ಇದ್ರೆ ಅವರು ಮಾಡಿರಿ. ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮುಂದಿನ ಬೇರೆ ಬ್ಲಾಗ್ಸ್ದಾಗ ಸಿಗೋಣಂತ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.